ದ್ರೌಪದಿ ಮನ್ನವ ಶ್ರೀಮತ್ತಮ ಸಪ್ತಕ ಮೌತಕವಾದಿ ನವರತ್ನ ಪ್ರಭಕರ ಸಂತ ಕುಂಭೆ ನಿರ್ಮಿಸಿದ ಜಟ ಕಾಂಚನದಿಂದ ಪ್ರಶಸ್ತಮಾಯ ವಿಸ್ತರಣವೆಂದರಿಸಿ ಯಾವತ್ತ ವೈರ ದುರ್ಬುದ್ಧಿಗಳನ್ನು ಜಳಿಸುವ ಎಲ್ಲ ಶಿವಗರ್ಜನಿಗೆ ಬುದ್ಧಿ ಸುಂದರ ಹೃದಯಗಳ ಗರ್ಭ ಹಿಪ್ಪಾಗವಾದವು. ಮನ್ನವ ಎಂತ ಭಯಂಕರ ಮಾನ್ಯತನ ಸತ್ವಿನಯದಿಂದ ಮಾತನಾಡಿಸುವ ನೀನುದಾರು ನಿನ್ನ ನಾಮಾಂಕಿತವೇನೋ ಕರ ಮಾಡಿದ ನುಡಿದು ಜೀವಿಸುವಂತನಾಗ ನರನೇ ಸರಿ ತಿನ್ಕಂತಿಂದರೆ ನಾಯಿಗಳ ಕಾಟ, ಮನೆಗೆ ಹೋದ್ರೆ ಮಕ್ಕಳ ಕಾಟ, ರಾತ್ರಿಗೆ ಹೋದ್ರೆ ಹೇಳಬೇಕತ್ತಮ್ಮ ನಾಮಾಂಕಿತವ. ಸಾರಥಿ ಚೆನ್ನಾಗಿ ಕೇಳು ಎಲ್ಲ ನಾಮಾಂಕಿತ ರೀತಿ ಚೆನ್ನಾಗಿ ಹೇಳಬಹುದಿ. ಬಾಪು ಬಾಪುರ್ಯ ಹಿಬು ಡಮ್ಮರ ತುಂಬಿ ಹಿಬ್ರಂಸುವ ಮಹಾತ್ಮೀಕರ ಈ ಚತುರ್ದಶ ಭುವನಗಳು ಎನಿಗೆ ಸರಿ ಸಾಟಿಯಾಗುವ ಗಂಡು ಗೆಲೆಗಳಿಲ್ಲೆಂದು ಕಾಲ್ಪೆಣ್ಣೆ ಎಂಬ ಧರಿಸಿ ಕುದಿ ಬೀಜ ತಿಡಿಕೆ ತೀಡುವ ವೀರಾದಿ ವೀರ ಎಲ್ಲ ಸಾರಥಿ ಎನ್ನಯ ನಿರ್ಘೋಷಣೆ ಮಾತ್ರದಳು ಸಪ್ಪು ಸಿಂಹಗಳು ನಿಲ್ಲಲಾರದೆ ದಿಕ್ಕಿ ದಿಕ್ಕಿಗೆ ಓಡಿ ಹೋದವು. ಎಲ್ಲ ಸಾರಥಿ ಎಂತ ವೀರಾದಿ ವೀರನ ದಾರಂದು ಕೇಳಬಲ್ಲಿಯ? ಹೌದು ದೇವ. ಹಾಗಾದರೆ ಇತ್ತವ ಚಿತ್ತ ಬಿಟ್ಟು ಕೇಳ, ಇಚ್ಛೆ ಬಿಟ್ಟು ಹೇಳದೇವ. ಕೊಲ್ಲಲೋಚನಾದ ಶ್ರೀಕೃಷ್ಣನಿಗೆ ಶಾಂತ ಮಿತ್ರ ಕುಂದಿದೇವಿ ಅಮ್ಮನವರಿಗೆ ಗರ್ಭ ಸ್ವೀಕರ. ಈ ಪಿತೃ ಆಸ್ತಿವತನಾದ ರಾಜಭೂಪನಾದ ಕುಲದೀಪನಿಗೆ ಧರ್ಮರಾಜನಿಗೆ ಅನುಜ. ಮುಂದಕ್ಕಿಟ್ಟ ಕಾಲು ಹಿಂದಕ್ಕಿಡುವರ ಗಂಡ ಲೋಕ ಪ್ರಚಂಡ. ಬದುಕನಾದ ಮತ್ತೆ ಪಾಂಡವನೆಂದು ಬಿರಿದು ಪಡೆದ ಈ ಸಮರಂಗಣದಿ ಘನಗರ್ಜನ ನಿರ್ಜ ರಾಜಭವನ ಪರ ನಾರಿಯರ ಒಪ್ಪಿ ಬಿರಿದು ಪಡೆದ ಎನ್ನ ದಸ ನಾಮಾಂಕಿತವನ್ನು ಹೇಳಿದೆ ಚೆನ್ನಾಗಿ ಕೇಳೋ. ವಿಜಯ ದಾಂಡಿವಿ ವಿಜಯ ಶ್ವೇತವಾಹನ ಬೇಪಸ್ತು ಸರ್ವೇಚಾಚಿ ಎನ್ನ ದಸ ನಾಮಂಗನ ಪಡೆದ ನಿರ್ಜ ರಾಧಿಪವಂದನ ಬಳಿರ್ಯ ಮೂರ್ಛಿತ ಪರ ಗರ್ಜನೆ ಎಂದರೆ ಜೀವ ಗರ್ಜನೆ ಮಾಡಿ ಹರಿ ವೈರಿಗಳ ಹೃದಯಗಳನ್ನು ಬಗೆದು ಗದ್ದಲಿಸಿದ ಅರ್ಜುನ ಮಹಾರಾಜ ಎಂದು ತಿಳಿಯಲೇ ಸಾರಥಿ ಹೊರತು